ಕನ್ನಡ ಗೊತ್ತಿಲ್ಲ ಅನ್ನೋರಿಗೆ ಕನ್ನಡದ ಪಾಠವನ್ನ ಮಾಡಿದ್ದಾರೆ ನಟಿ. ತಾವು ಕನ್ನಡದ ಮಾತು, ಕನ್ನಡದ ಹಾಡನ್ನ ಹಾಡುವ ಮೂಲಕ ಯಾರು ಕನ್ನಡ ಬರೋದಿಲ್ಲ ಅಂತ ಹೇಳ್ತಾರೋ ಅಂಥವರಿಗೆ ಪಾಠ ಮಾಡುವಂತಹ ಕೆಲಸವನ್ನ ಮಾಡಿದ್ದಾರೆ. ಹಾಡಿನ ಮೂಲಕ ಕನ್ನಡ ಪಾಠ ಮಾಡಿದ್ದಾರೆ ನಟಿ ಪೂಜಾ ಗಾಂಧಿ ಅವರು. ರಿಪಬ್ಲಿಕ್ ಕನ್ನಡದ ಜೊತೆಗೆ ನಟಿ ಪೂಜಾ ಗಾಂಧಿ ಮಾತಾಡಿದ್ದಾರೆ. ಕರ್ನಾಟಕದ ಜನರು ನನ್ನನ್ನು ಮನೆ ಮಗಳಂತೆ ಬೆಳೆಸಿದ್ದಾರೆ. ರಾಜ್ಯದ ಜನತೆಗೆ ಕರ್ನಾಟಕ ರಾಜ್ಯೋತ್ಸವದ ಶುಭಾಶಯಗಳು. ಕರ್ನಾಟಕದಲ್ಲಿರುವ ಅನ್ಯ ಭಾಷಿಕರು ಕನ್ನಡ ಕಲಿಯಬೇಕು ಅಂತ ರಿಪಬ್ಲಿಕ್ ಕನ್ನಡದ ಮೂಲಕ ನಟಿ ಪೂಜಾ ಗಾಂಧಿ ಮನವಿಯನ್ನ ಮಾಡಿಕೊಂಡಿದ್ದಾರೆ. ಇವತ್ತು ನಾಡಿನೆಲ್ಲೆಡೆ ಕನ್ನಡ ರಾಜ್ಯೋತ್ಸವ ಸಂಭ್ರಮ ಮನೆ ಮಾಡಿರುವಂತದ್ದು. ನಮ್ಮ ಜೊತೆಗೆ ಖ್ಯಾತ ನಟಿ ಪೂಜಾ ಗಾಂಧಿ ಅವರಿದ್ದಾರೆ. ಹಾಯ್ ಮೇಡಮ್, ಫಸ್ಟ್ ಆಫ್ ಆಲ್ ಕನ್ನಡ ರಾಜ್ಯೋತ್ಸವದ ಶುಭಾಶಯ. ತುಂಬಾ ಥ್ಯಾಂಕ್ಸ್. ಎಲ್ರಿಗೂ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಸೊ ಮೊದಲನೇದಾಗಿ ನಮಗೆ ಖುಷಿ ಆಗುತ್ತೆ. ಸೊ ನೀವು ಈ ಕರ್ನಾಟಕಕ್ಕೆ ಬಂದು ಕನ್ನಡ ಕಲಿತು ಕನ್ನಡನ ಕಲಿಸ್ತಿದ್ದೀರಲ್ಲ. ಸೊ ಇಲ್ಲೇ ಇದ್ದು ಕೆಲವರು ಕನ್ನಡ ಕಲಿತಾ ಇಲ್ಲ, ಸೊ ಕನ್ನಡ ಮಾತಾಡ್ಲಿಕ್ಕೆ ಹಿಂಜರಿತಾರೆ. ಅಂತದ್ರಲ್ಲಿ ನೀವು ಹೊರ ರಾಜ್ಯದಿಂದ ಬಂದು ಕನ್ನಡವನ್ನ ಬೆಳೆಸ್ತಿದ್ದೀರಾ, ಉಳಿಸ್ತಿದ್ದೀರಾ, ಪ್ರೀತಿಸ್ತಿದ್ದೀರಾ. ಸೊ ಎಷ್ಟೋ ಖುಷಿ ಆಗುತ್ತೆ. ತುಂಬಾ ಸಂತೋಷ ಆಗ್ತಾ ಇದೆ. ಯಾಕೆಂದ್ರೆ ನಾನು ಬರೀ ಒಂದು ಸಾಮಾನ್ಯ ನಟಿಯಾಗಿ ಕರ್ನಾಟಕಕ್ಕೆ ಬಂದೆ ಮುಂಗಾರು ಮಳೆ ಶೂಟಿಂಗ್ ಮಾಡೋದಕ್ಕೆ. ಶೂಟಿಂಗ್ ನಂತರ ನಾನು ವಾಪಸ್ ಹೋದೆ. ಮತ್ತೆ ರಿಲೀಸ್ ಆದ್ಮೇಲೆ ವಾಪಸ್ ಬಂದಾಗ ಅಂದ್ರೆ ನನ್ನ ಜೀವನನೇ ಬದಲಾಯಿತು. ಯಾಕೆ ಅಂದ್ರೆ ಕರ್ನಾಟಕದಲ್ಲಿ ನನಗೆ ಸಿಕ್ಕಿರೋ ಪ್ರೀತಿ, ವಿಶ್ವಾಸ, ಗೌರವ ನಿಜವಾಗ್ಲೂ ನಂಬಕ್ಕೆ ಆಗ್ತಾ ಇರ್ಲಿಲ್ಲ. ಯಾಕೆ ಅಂದ್ರೆ ಈ ಬದುಕು ನನಗೆ ಏನ್ ಸಿಕ್ಕಿದೆ, ಈ ಜೀವನ, ಸುಂದರವಾದ ಜೀವನ ಏನ್ ಸಿಕ್ಕಿದೆ ಅಂದ್ರೆ ಅದು ಕನ್ನಡದಿಂದ ಮತ್ತೆ ಕನ್ನಡಿಗರಿಂದ ನಾನು ಹೇಳೋಕೆ ಇಷ್ಟಪಡ್ತೀನಿ. ಇದು ಅವರೆಲ್ಲ ಆಶೀರ್ವಾದ ಅಂತ ನಾನು ಬಯಸ್ತೀನಿ. ಇದ್ರ ಜೊತೆಗೆ ನೀವು ಮುಂಗಾರು ಮಳೆ ಎನ್ನುವಂತ ಒಂದು ಅದ್ಭುತ ಸಿನಿಮಾದ ಮೂಲಕ, ಸೂಪರ್ ಹಿಟ್ ಸಿನಿಮಾದ ಮೂಲಕ ಎಂಟ್ರಿ ಕೊಡ್ತೀರಾ. ಸೊ ಕನ್ನಡವನ್ನು ಕಲಿತೀರಾ. ಸೊ ನಿಮಗೆ ಕನ್ನಡ ಅಂತ ಹೇಳಿದ್ರೆ ಇಡೀ ಒಂದ್ ರೀತಿ ಎಲ್ಲರೂ ಅಭಿಮಾನ, ಪ್ರೀತಿ, ವಿಶ್ವಾಸ. ಅದರಲ್ಲೂ ಕೂಡ ನಿಮಗೆ ಕನ್ನಡದ ಮೇಲೆ ಎಷ್ಟೊಂದು ಅಭಿಮಾನ ಇದೆ. ನಿಮಗೆ ಅತ್ಯದ್ಭುತವಾದ ಒಂದು ಸಾಂಗ್ ನೆನಪಾಗೋದಾದ್ರೆ ಕನ್ನಡದ ಯಾವ್ದು? ನನಗೆ ನಿಜವಾಗ್ಲೂ ಯಾಕೆಂದ್ರೆ ಇನ್ನೊಂದು ನನ್ನ ಮಾತು ಒಂದು ಆಡ್ ಮಾಡೋಕೆ ಇಷ್ಟಪಡ್ತೀನಿ. ನಾನು ಈಗ ಸದ್ಯಕ್ಕೆ 2-3 ವರ್ಷದಿಂದ ಕನ್ನಡದ ಬಗ್ಗೆ ಪೋಸ್ಟ್ ಎಲ್ಲ ಹಾಕ್ತಾ ಇರ್ತೀನಿ. ಸೊ ಹಾಗಾಗಿ ಜನಕ್ಕೆ ಅನ್ಸುತ್ತೆ ಓಕೆ ಹೊಸದಾಗಿ ಇವಳಿಗೆ ಏನೋ ಕನ್ನಡ ಮೇಲೆ ಪ್ರೀತಿ ಬಂದಿದೆ. ಆ ತರ ಇಲ್ಲ. 18 ವರ್ಷ ಮುಂಚೆಯೂ ಕೂಡ ನೀವು ಇಂಟರ್ವ್ಯೂಸ್ ನ ಅಥವಾ ಕ್ಲಿಪ್ಪಿಂಗ್ಸ್ ನ ತೆಗೆದು ನೋಡಿದ್ರೆ ಆವಾಗ ಕೂಡ ನಾನು ಕನ್ನಡ ಮಾತನಾಡೋಕೆ ಪ್ರಯತ್ನ ಪಡ್ತಾ ಇದ್ದೆ. ಯಾಕೆಂದ್ರೆ ನಾನು ಮತ್ತೆ ಹೇಳ್ತಾ ಇದ್ದೀನಿ, ನನಗೆ ಸಿಕ್ಕಿರೋ ಪ್ರೀತಿ, ವಿಶ್ವಾಸ, ಗೌರವ ಅಂದ್ರೆ ಕನಸಲ್ಲಿ ಕೂಡ ನಾನು ಇಮ್ಯಾಜಿನ್ ಮಾಡಲಿಲ್ಲ ನನಗೆ ಈ ತರ ಲೈಫ್ ಸಿಗತ್ತಂತೆ. ಸೊ ಹಾಗಾಗಿ ನಾನು ಫಸ್ಟ್ ಡೇ ಬಂದಾಗಲೇ ನಾನು ಡಿಸೈಡ್ ಮಾಡಿದೆ, ಬೆಂಗಳೂರು ನನ್ನ ಮನೆ, ನಾನು ಕನ್ನಡ ಕಲಿತೀನಿ, ಹೆಂಗಾದ್ರೂ ನಾನು ಮಾತಾಡ್ತೀನಿ. ಮತ್ತೆ ನೀವು ಹೇಳಿದ್ರಿ ನಾನು ಯಾವ ರೀತಿ ಅಂದ್ರೆ ಬೇರೆ ಎಲ್ರಿಗೂ ಕನ್ನಡ ವಲಸೆಗೆ ಕನ್ನಡ ಕಲೀರಿ, ಮಾತಾಡಿ ಅಂತ ನಾನು ಅಷ್ಟೇ ಹೇಳೋಕೆ ಇಷ್ಟಪಡ್ತೀನಿ. ಆಮೇಲೆ ಎಕ್ಸಾಂಪಲ್ ಬೇಕು ಅಂದ್ರೆ ನನ್ನನ್ನು ನೋಡಿ ಮಾತಾಡಿ. ತಮಾಷೆಗೆ ಹೇಳ್ದೆ. ಐ ಥಿಂಕ್ ಇದನ್ನ ಬೇರೆ ಏನೋ ಸ್ಟೈಲ್ ಅಲ್ಲಿ ಹೇಳ್ಬೋದು. ಓಕೆ, ಡಾಕ್ಟರ್ ರಾಜ್ಕುಮಾರ್ ಅವರ ವಲಸಿಗರಿಗೆ ಕನ್ನಡ ಕಲ್ತ್ಕೊಡಿ ಅಂತ ಅವ್ರ ಸ್ಟೈಲ್ ಏನ್ ಇರ್ಬೋದಾಗಿತ್ತು ಅಂದ್ರೆ, ಜೇನಿನ ಹೊಳೆಯೋ ಹಾಲಿನ ಮಳೆಯೋ ಸುದಯೋ ಕನ್ನಡ ಸವಿ ನುಡಿಯೋ, ಜೇನಿನ ಹೊಳೆಯೋ ಹಾಲಿನ ಮಳೆಯೋ ಸುದಯೋ ಕನ್ನಡ ಸವಿ ನುಡಿಯೋ, ವಾಣಿಯ ವೀಣೆಯ ಸ್ವರ ಮಾಧುರ್ಯವೋ ಸುಮಧುರ ಸುಂದರ ನುಡಿಯೋ. ಆಮೇಲೆ ಯೋಗರಾಜ್ ಭಟ್, ಯಾಕೆಂದ್ರೆ ಇವತ್ತು ಇರೋ ಜೆನ್ಸಿಗೆ ಅಂದ್ರೆ ಕನ್ನಡ ಕಲ್ತ್ಕೊಡಿ ಅಂತ ಯೋಗರಾಜ್ ಭಟ್ ಸ್ಟೈಲ್ ಅಲ್ಲಿ ಹೇಳಿದ್ರೆ ಅದು ಈ ತರ ಇರ್ತಾ ಇತ್ತು. ಎಲ್ಲಿಂದಾನೋ ಬರ್ತೀರಿ ಸಾಯೋ ಗಂಟ ಇರ್ತೀರಿ, ಎಲ್ಲಿಂದಾನೋ ಬರ್ತೀರಿ ಸಾಯೋ ಗಂಟ ಇರ್ತೀರಿ, ಮಾತಾಡೋಕು ಹೇಳ್ಕೊಡ್ಬೇಕಾ ಹೊಟ್ಟೆಗೇನು ತಿಂತೀರಿ, ಏ ಮೂದೇವಿ ಕಲಿಯೋ ಕನ್ನಡ, ಏ ಮೂದೇವಿ ಕಲಿಯೋ ಕನ್ನಡ. ನಾನು ಯೋಗರಾಜ್ ಭಟ್ಗೆ ಕೇಳಿದೆ, ಸರ್ ಇದು ಮೂದೇವಿ ರಾಂಗ್ ಅಲ್ಲ. ಅವ್ರು ಹೇಳಿದ್ರು ಇಲ್ಲ, ಇದು ಮನೆಯಲ್ಲಿ ದಡ್ಡ ಅಂತ ಹೇಳಬೇಕಾದ್ರೆ, ಪ್ರೀತಿಯಿಂದ ಬೈಬೇಕಾದ್ರೆ ಮೂದೇವಿ ಅಂತಾರೆ. ಓಕೆ, ಇದು ಅಂದ್ರೆ ಮತ್ತೆ ನನ್ನ ಸ್ಟೈಲ್ ಅಲ್ಲಿ ಕನ್ನಡ ಕಲ್ತ್ಕೊಡಿ ಅಂತ ಹೇಳೋಕೆ ಸಂದರ್ಭ ಬಂದ್ರೆ ನನ್ನ ಸ್ಟೈಲ್ ಅಲ್ಲಿ ನಾನು ಇದು ಹೇಳ್ತಾ ಇದ್ದೆ, ಕಲ್ತ್ರೆ ನಿಮ್ಗೆ ಶರಣೂರಿ, ಕಲ್ತ್ರೆ ನಿಮ್ಗೆ ಶರಣೂರಿ, ಭಾಷೆ ನಮ್ಗೆ ದೇವ್ರೂರಿ, ಭಾಷೆ ನಮ್ಗೆ ದೇವ್ರೂರಿ, ಮಾತಾಡೋಕು ಹೇಳ್ಕೊಡ್ಬೇಕಾ ಹೊಟ್ಟೆಗೇನು ತಿಂತೀರಿ, ಏ ಸಿರಿದೇವಿ
ಕಲಿಯೋ ಕನ್ನಡ ಏ ಗುಣವಂತ ಕಲಿಯಣ್ಣ ಕನ್ನಡ. ಸೊ ಕನ್ನಡ ಕಲೀರಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಓಕೆ ಮ್ಯಾಮ್, ಥ್ಯಾಂಕ್ ಯು, ಒಳ್ಳೇದಾಗಲಿ. ಇದಿಷ್ಟು ಖ್ಯಾತ ನಟಿ ಪೂಜಾ ಗಾಂಧಿ ಅವರ ಮಾತಾಗಿರುವಂತದ್ದು. ಕ್ಯಾಮರಾ ಪರ್ಸನ್ ಲೋಹಿತ್ ಜೊತೆ ಪ್ರವೀಣ್ ಕುಮಾರ್ ಸಲಗ್ನಳ್ಳಿ, ರಿಪಬ್ಲಿಕ್ ಕನ್ನಡ. ಕನ್ನಡ ಗೊತ್ತಿಲ್ಲ ಅನ್ನೋರಿಗೆ ಕನ್ನಡದ ಪಾಠವನ್ನ ಮಾಡಿದ್ದಾರೆ ನಟಿ. ತಾವು ಕನ್ನಡದ ಮಾತು, ಕನ್ನಡದ ಹಾಡನ್ನ ಹಾಡುವ ಮೂಲಕ ಯಾರು ಕನ್ನಡ ಬರೋದಿಲ್ಲ ಅಂತ ಹೇಳ್ತಾರೋ ಅಂಥವರಿಗೆ ಪಾಠ ಮಾಡುವಂತಹ ಕೆಲಸವನ್ನ ಮಾಡಿದ್ದಾರೆ. ಹಾಡಿನ ಮೂಲಕ ಕನ್ನಡ ಪಾಠ ಮಾಡಿದ್ದಾರೆ ನಟಿ ಪೂಜಾ ಗಾಂಧಿ ಅವರು. ರಿಪಬ್ಲಿಕ್ ಕನ್ನಡದ ಜೊತೆಗೆ ನಟಿ ಪೂಜಾ ಗಾಂಧಿ ಮಾತಾಡಿದ್ದಾರೆ. ಕರ್ನಾಟಕದ ಜನರು ನನ್ನನ್ನು ಮನೆ ಮಗಳಂತೆ ಬೆಳೆಸಿದ್ದಾರೆ. ರಾಜ್ಯದ ಜನತೆಗೆ ಕರ್ನಾಟಕ ರಾಜ್ಯೋತ್ಸವದ ಶುಭಾಶಯಗಳು. ಕರ್ನಾಟಕದಲ್ಲಿರುವ ಅನ್ಯ ಭಾಷಿಕರು ಕನ್ನಡ ಕಲಿಯಬೇಕು ಅಂತ ರಿಪಬ್ಲಿಕ್ ಕನ್ನಡದ ಮೂಲಕ ನಟಿ ಪೂಜಾ ಗಾಂಧಿ ಮನವಿಯನ್ನ ಮಾಡಿಕೊಂಡಿದ್ದಾರೆ. ಇವತ್ತು ನಾಡಿನೆಲ್ಲೆಡೆ ಕನ್ನಡ ರಾಜ್ಯೋತ್ಸವ ಸಂಭ್ರಮ ಮನೆ ಮಾಡಿರುವಂತದ್ದು. ನಮ್ಮ ಜೊತೆಗೆ ಖ್ಯಾತ ನಟಿ ಪೂಜಾ ಗಾಂಧಿ ಅವರಿದ್ದಾರೆ. ಹಾಯ್ ಮೇಡಮ್, ಫಸ್ಟ್ ಆಫ್ ಆಲ್ ಕನ್ನಡ ರಾಜ್ಯೋತ್ಸವದ ಶುಭಾಶಯ. ತುಂಬಾ ಥ್ಯಾಂಕ್ಸ್. ಎಲ್ರಿಗೂ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಸೊ ಮೊದಲನೇದಾಗಿ ನಮಗೆ ಖುಷಿ ಆಗುತ್ತೆ. ಸೊ ನೀವು ಈ ಕರ್ನಾಟಕಕ್ಕೆ ಬಂದು ಕನ್ನಡ ಕಲಿತು ಕನ್ನಡನ ಕಲಿಸ್ತಿದ್ದೀರಲ್ಲ. ಸೊ ಇಲ್ಲೇ ಇದ್ದು ಕೆಲವರು ಕನ್ನಡ ಕಲಿತಾ ಇಲ್ಲ, ಸೊ ಕನ್ನಡ ಮಾತಾಡ್ಲಿಕ್ಕೆ ಹಿಂಜರಿತಾರೆ. ಅಂತದ್ರಲ್ಲಿ ನೀವು ಹೊರ ರಾಜ್ಯದಿಂದ ಬಂದು ಕನ್ನಡವನ್ನ ಬೆಳೆಸ್ತಿದ್ದೀರಾ, ಉಳಿಸ್ತಿದ್ದೀರಾ, ಪ್ರೀತಿಸ್ತಿದ್ದೀರಾ. ಸೊ ಎಷ್ಟೋ ಖುಷಿ ಆಗುತ್ತೆ. ತುಂಬಾ ಸಂತೋಷ ಆಗ್ತದೆ. ಯಾಕೆಂದ್ರೆ ನಾನು ಬರೀ ಒಂದು ಸಾಮಾನ್ಯ ನಟಿಯಾಗಿ ಕರ್ನಾಟಕಕ್ಕೆ ಬಂದೆ ಮುಂಗಾರು ಮಳೆ ಶೂಟಿಂಗ್ ಮಾಡೋದಕ್ಕೆ. ಶೂಟಿಂಗ್ ನಂತರ ನಾನು ವಾಪಸ್ ಹೋದೆ. ಮತ್ತೆ ರಿಲೀಸ್ ಆದ್ಮೇಲೆ ವಾಪಸ್ ಬಂದಾಗ ಅಂದ್ರೆ ನನ್ನ ಜೀವನನೇ ಬದಲಾಯಿತು. ಯಾಕೆ ಅಂದ್ರೆ ಕರ್ನಾಟಕದಲ್ಲಿ ನನಗೆ ಸಿಕ್ಕಿರೋ ಪ್ರೀತಿ, ವಿಶ್ವಾಸ, ಗೌರವ ನಿಜವಾಗ್ಲೂ ನಂಬಕ್ಕೆ ಆಗ್ತಾ ಇರ್ಲಿಲ್ಲ. ಯಾಕೆ ಅಂದ್ರೆ ಈ ಬದುಕು ನನಗೆ ಏನ್ ಸಿಕ್ಕಿದೆ, ಈ ಜೀವನ, ಸುಂದರವಾದ ಜೀವನ ಏನ್ ಸಿಕ್ಕಿದೆ ಅಂದ್ರೆ ಅದು ಕನ್ನಡದಿಂದ ಮತ್ತೆ ಕನ್ನಡಿಗರಿಂದ ನಾನು ಹೇಳೋಕೆ ಇಷ್ಟಪಡ್ತೀನಿ. ಇದು ಅವರೆಲ್ಲ ಆಶೀರ್ವಾದ ಅಂತ ನಾನು ಬಯಸ್ತೀನಿ. ಇದ್ರ ಜೊತೆಗೆ ನೀವು ಮುಂಗಾರು ಮಳೆ ಎನ್ನುವಂತ ಒಂದು ಅದ್ಭುತ ಸಿನಿಮಾದ ಮೂಲಕ, ಸೂಪರ್ ಹಿಟ್ ಸಿನಿಮಾ ಮೂಲಕ ಎಂಟ್ರಿ ಕೊಡ್ತೀರಾ. ಸೊ ಕನ್ನಡವನ್ನು ಕಲಿತೀರಾ. ಸೊ ನಿಮಗೆ ಕನ್ನಡ ಅಂತ ಹೇಳಿದ್ರೆ ಇಡೀ ಒಂದ್ ರೀತಿ ಎಲ್ಲರೂ ಅಭಿಮಾನ, ಪ್ರೀತಿ, ವಿಶ್ವಾಸ. ಅದರಲ್ಲೂ ಕೂಡ ನಿಮಗೆ ಕನ್ನಡದ ಮೇಲೆ ಎಷ್ಟೊಂದು ಅಭಿಮಾನ ಇದೆ. ನಿಮಗೆ ಅತ್ಯದ್ಭುತವಾದ ಒಂದು ಸಾಂಗ್ ನೆನಪಾಗೋದಾದ್ರೆ ಕನ್ನಡದ ಯಾವ್ದು? ನನಗೆ ನಿಜವಾಗ್ಲೂ ಯಾಕೆಂದ್ರೆ ಇನ್ನೊಂದು ನನ್ನ ಒಂದು ಆಡ್ ಮಾಡೋಕೆ ಇಷ್ಟಪಡ್ತೀನಿ. ನಾನು ಈಗ ಸದ್ಯಕ್ಕೆ 2-3 ವರ್ಷದಿಂದ ಕನ್ನಡದ ಬಗ್ಗೆ ಪೋಸ್ಟ್ ಎಲ್ಲ ಹಾಕ್ತಾ ಇರ್ತೀನಿ. ಸೊ ಹಾಗಾಗಿ ಜನಕ್ಕೆ ಅನ್ಸುತ್ತೆ ಓಕೆ ಹೊಸದಾಗಿ ಇವಳಿಗೆ ಏನೋ ಕನ್ನಡ ಮೇಲೆ ಪ್ರೀತಿ ಬಂದಿದೆ. ಆ ತರ ಇಲ್ಲ. 18 ವರ್ಷ ಮುಂಚೆಯೂ ಕೂಡ ನೀವು ಇಂಟರ್ವ್ಯೂಸ್ ನ ಅಥವಾ ಕ್ಲಿಪಿಂಗ್ಸ್ ನ ತೆಗೆದು ನೋಡಿದ್ರೆ ಆವಾಗ ಕೂಡ ನಾನು ಕನ್ನಡ ಮಾತನಾಡೋಕೆ ಪ್ರಯತ್ನ ಪಡ್ತಾ ಇದ್ದೆ. ಯಾಕೆಂದ್ರೆ ನಾನು ಮತ್ತೆ ಹೇಳ್ತಾ ಇದ್ದೀನಿ, ನನಗೆ ಸಿಕ್ಕಿರೋ ಪ್ರೀತಿ, ವಿಶ್ವಾಸ, ಗೌರವ ಅಂದ್ರೆ ಕನಸಲ್ಲಿ ಕೂಡ ನಾನು ಇಮ್ಯಾಜಿನ್ ಮಾಡಲಿಲ್ಲ ನನಗೆ ಈ ತರ ಲೈಫ್ ಸಿಗತ್ತಂತೆ. ಸೊ ಹಾಗಾಗಿ ನಾನು ಫಸ್ಟ್ ಡೇ ಬಂದಾಗಲೇ ನಾನು ಡಿಸೈಡ್ ಮಾಡಿದೆ, ಬೆಂಗಳೂರು ನನ್ನ ಮನೆ, ನಾನು ಕನ್ನಡ ಕಲಿತೀನಿ, ಹೆಂಗಾದ್ರೂ ನಾನು